ಕತ್ತರಿಸಿ ಬಿಡ್ತೀನಿ, ಕತ್ತರಿಸಿ ಹಾಕ್ಬಿಡ್ತೀನಿ. ಮೊದಲು ನಿನ್ ಕತ್ತರಿಸಿ, ಆಮೇಲೆ ನಾನು ಜೊತೆ ಹೋಗ್ತೀನಿ. ಸಮಾಧಾನ ಮಾಡ್ಕೊಳ್ಳಿ. ಈ ಕೂಗು ಇರೋದ್ರಿಂದ ಏನ್ ಪ್ರಯೋಜನ ಸರ್? ಅಕ್ಕಪಕ್ಕದವ್ರ ಕೇಳಿಸುತ್ತೆ. ನಾಳೆ ನಿಮ್ ಮಾನ ಮರ್ಯಾದೆ ಬೀದಿಗೆ ಬಂದ್ರೆ ಏನ್ ಉಳಿತು? ಯಾವ ಮರ್ಯಾದೆ ಎಲ್ಲ ಉಳಿದಿದೆ? ಇಷ್ಟು ವರ್ಷ ನನ್ನ ಜೊತೆ ಕಷ್ಟ ಸುಖ ಹಂಚ್ಕೊಂಡು ಸಂಸಾರ ಮಾಡಿದವಳಿಗೆ ನಾನಿವತ್ ಬೇಡ ನೋಡ್ರಿ. ಲೆಟ್ರ ಇವಳು ನನ್ನ ಪ್ರೀತಿಯ ನಂದಿನಿ, ನನ್ನ ಅಂಗಡಿಯಲ್ಲಿ ನಮ್ಮಿಬ್ಬರ ಹೃದಯಗಳ ಮಿಲನವಾಯಿತು. ಆ ಮುದಿಯ ನೀವು? ಮುದಿಯ? ಆ ಮುದಿಯ ನಿನ್ನನ್ನು ಪಂಜರದಲ್ಲಿ ಕೂಡಿ ಹಾಕಿದ್ದಾನೆ ಅಂತ ನನಗೆ ಗೊತ್ತು. ಆ ನೀಚನ ಮರ ಅವಲ್ಸೋಕ್ಕೋಸ್ಕರ ನಾನು ಏನೆಲ್ಲ ಮಾಡಿದೆ, ಆದರೆ ಆ ಮುದುಕನಿಗೆ ಆಸ್ತಿ ಅಂತಷ್ಟು ಮುಖ್ಯ. ನಂದಿನಿ, ನೀನ್ ಇಲ್ಲಿದ್ಯಾ? ನನ್ ಮನೇಲೆಲ್ಲ ನೋಡಿ ಇಲ್ವಲ್ಲ ಅಂತ. ನಿನ್ನ ಒಂದ್ ಮಾತು ಕೇಳ್ಬೇಕಿತ್ತು. ನಾವಿಬ್ರು ಇಷ್ಟು ದಿನ ಗಂಡ ಹೆಂಡತಿ ತರ ನಾಟಕ ಮಾಡಿದ್ವಿ. ಎಷ್ಟು ವಿಚಿತ್ರ ಅಲ್ವಾ? ನಾಟಕ ಆಡ್ತಾ ಆಡ್ತಾ ಈ ನಾಟಕನೇ ಯಾಕೆ ನಿಜ ಆಗ್ಬಾರ್ದು ಅಂತ ಅನ್ಸ್ಬಿಡ್ತು. ನನಗ ಅದೃಷ್ಟ ಇದೆಯಾ ನಂದಿನಿ? ನನ್ನ ಮದುವೆ ಮಾಡ್ಕೋತೀಯ ನಂದಿನಿ? ನಂದಿನಿ, ಕತ್ತರಿಸಿ ಹಾಕ್ಬಿಡ್ತೀನಿ. ಮೊದಲು ನಿನ್ ಕತ್ತರಿಸಿ, ಆಮೇಲೆ ನಾನು ಜೊತೆ ಹೋಗ್ತೀನಿ. ಸಮಾಧಾನ ಮಾಡ್ಕೊಳ್ಳಿ. ಈ ಕೂಗು ಇರೋದ್ರಿಂದ ಏನ್ ಪ್ರಯೋಜನ ಸರ್? ಅಕ್ಕಪಕ್ಕದವ್ರ ಕೇಳಿಸುತ್ತೆ. ನಾಳೆ ನಿಮ್ ಮಾನ ಮರ್ಯಾದೆ ಬೀದಿಗೆ ಬಂದ್ರೆ ಏನ್ ಉಳಿತು? ಯಾವ ಮರ್ಯಾದೆ ಎಲ್ಲ ಉಳಿದಿದೆ? ಇಷ್ಟು ವರ್ಷ ನನ್ನ ಜೊತೆ ಕಷ್ಟ ಸುಖ ಹಂಚ್ಕೊಂಡು ಸಂಸಾರ ಮಾಡಿದವಳಿಗೆ ನಾನಿವತ್ ಬೇಡ ನೋಡ್ರಿ. ಲೆಟ್ರ ಇವಳು ನನ್ನ ಪ್ರೀತಿಯ ನಂದಿನಿ, ನನ್ನ ಅಂಗಡಿಯಲ್ಲಿ ನಮ್ಮಿಬ್ಬರ ಹೃದಯಗಳ ಮಿಲನವಾಯಿತು. ಆ ಮುದಿಯ ನೀವು? ಮುದಿಯ? ಆ ಮುದಿಯ ನಿನ್ನನ್ನು ಪಂಜರದಲ್ಲಿ ಕೂಡಿ ಹಾಕಿದ್ದಾನೆ ಅಂತ ನನಗೆ ಗೊತ್ತು. ಆ ನೀಚನ ಮರ ಅವಲ್ಸೋಕ್ಕೋಸ್ಕರ ನಾನು ಏನೆಲ್ಲ ಮಾಡಿದೆ, ಆದರೆ ಆ ಮುದುಕನಿಗೆ ಆಸ್ತಿ ಅಂತಷ್ಟು ಮುಖ್ಯ. ಇನ್ನು ಓದ್ಲ? ಇವ್ರು ಏನ್ ಮಾತಾಡ್ತಾ ಇದಾರೋ ನನಗೇನು ಅರ್ಥ ಆಗ್ತಾ ಇಲ್ಲ. ಸುಮ್ಮನಿರ್ದಿದ್ರೆ ಕತ್ತರಿಸಿ ಹಾಕ್ಬಿಡ್ತೀನಿ. ಬರಿತಾನೆ? ಈಗ ಉಳಿದಿರುವುದು ಒಂದೇ ದಾರಿ. ಇವತ್ತು ರಾತ್ರಿ ನಾನು ಆ ನರಕದಿಂದ ನಿನಗೆ ಬಿಡುಗಡೆ ಕೊಡಿಸ್ತೀನಿ. ನಿನ್ನನ್ನು ಅಲ್ಲಿಂದ ಗುಟ್ಟಾಗಿ ಹಾರಿಸ್ಕೊಂಡು ಹೋಗ್ತೀನಿ. ಹೋಗು, ಹಾರೋಗು, ಕದ್ದು ಮುಂಚೆ ಯಾಕೆ ಎಲ್ಲರ ಕಣ್ಣೆದುರಿಗೆ ಹಾರೋಗು, ಹೋಗು. ಆದ್ರೆ ಹೋಗಕ್ ಮುಂಚೆ ನಮ್ಮಿಬ್ರು ಸಂಬಂಧ ಕತ್ತರಿಸ್ಬಿಟ್ಟು ಹೋಗು. ಇದೆಲ್ಲ ಇವರೇ ಯಾರಿಗೋ ಹೇಳಿ ಬರ್ಸಿರೋದು. ಹೀಗ್ ಮಾಡಿ ನನ್ನ ಮನೆಯಿಂದ ಓಡಿಸ್ಬಿಟ್ಟು ಆ ಮಳ್ಳಿ ಆ ಚಂದೋಳಿ ಚಲುವಿನ ಇಲ್ಲಿ ತಂದಿಟ್ಕೋಬೇಕು ಅಂತ. ಅಯ್ಯೋ ಚನ್ವೀರಾಜ, ಯಾವ ಚಲುವೆ ಎಲ್ಲಿದಾರ? ಅದಕ್ಕೆ ಇದೆಲ್ಲ ಸೃಷ್ಟಿ ಮಾಡಿದ್ದಾರೆ. ಆದ್ರೆ ನಾನು ಅದಕ್ಕೆಲ್ಲ ಅವಕಾಶ ಕೊಡಲ್ಲ. ಬೇಕಾದ್ರೆ ನಾನು ಇಲ್ಲಿರಲ್ಲ, ಹೋಗ್ತೀನಿ. ಆದ್ರೆ ಹೋಗಕ್ ಮುಂಚೆ ನನ್ನ ತವ್ರ ಮನೆಯಿಂದ ಮೂರ್ ಕರಲ್ತಿದೀರ ಚಿನ್ನ ಬಂಗಾರ ಬಡ್ಡಿ ಸಮೇತ ಕೊಡ್ಬೇಕಲ್ವಾ? ನಿನ್ಗೆ ಅಷ್ಟೇ ತಾನೇ ಬೇಕಾಗಿರೋದು? ಕೊಡೋದಿಲ್ಲ, ಕೊಡೋದಿಲ್ಲ, ಒಂದು ಕವಡೆ ಕಾಸು ಕೊಡೋದಿಲ್ಲ. ಕೊಟ್ರೆ ಈಸ್ಕೊಂಡು ಅಂತ ಹೋಗಿ ಸುಖವಾಗಿ ಇದ್ಬಿಡು ಅಂತ ಹೋಗು. ಕೊಡೋದಿಲ್ಲ, ಅದೇನ್ ಮಾಡ್ಕೋತೀಯೋ ಮಾಡ್ಕೋ ಹೋಗು. ಬೇಕಾದ್ರೆ ಕೇಸ್ ಹಾಕು, ಆದ್ರೆ ಇಲ್ಲಿಂದ ಹೊರಡು ಅಷ್ಟೇ. ಅಯ್ಯೋ, ಇದೆಂತ ಅಪವಾದ ನನ್ನ ಮೇಲೆ. ಅಳು ಹೋಗಿ ಆ ವಿಡಿಯೋ ಕಾನ್ ಬುಜಕ್ ತಲೆ ಕೊಟ್ಟಳು. ಇಲ್ಲಿ ಕಣ್ಣೀರ್ ಹಾಕಿದ್ರೆ ಕರ್ಕೋರ್ ಯಾರು ಇಲ್ಲ. ಅಣ್ಣಯ್ಯ, ನಂದಿನಿ ಅಕ್ಕನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ನೀವು ಸುಮ್ ಸುಮ್ನೆ ಏನೇನೋ ಮಾತಾಡ್ಬೇಡಿ. ಅವ್ರು ಹಾಗಲ್ಲ ಅಂದ್ರೆ ನಮ್ಮ ಯಜಮಾನರು ಸುಳ್ಳು ಹೇಳ್ತಾರೆ, ಅವ್ರ ಬಗ್ಗೆ ನಮಗ್ ಗೊತ್ತಿಲ್ವಾ? ನೀವು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀರಾ. ನಿಮ್ಗೆ ಎಷ್ಟು ಗೊತ್ತು ಏನ್ ಗೊತ್ತು ಅಂತ ಬಾಯಿ ಬಿಡ್ದಿರೋದೇ ವಾಸಿ. ಯಜಮಾನ್ರೆ, ಈ ಹೆಂಗಸ್ ಜಾತಿನೇ ನಂಬೋ ಹಾಗಿಲ್ಲ ನಾವು. ಯಾರು ಗೊತ್ತು? ನನಗೂ ಗೊತ್ತಿಲ್ದಿರೋ ಹಾಗೆ ಏನೇನ್ ನಡೆಸ್ತಿದ್ಯೋ ನೀನು. ಯಾಕ್ರಿ, ಏನೇನೋ ಬರ್ತಾ ಇದೆ ಬಾಯಲ್ಲಿ, ಗ್ರಾಚಾರ ನೆಟ್ಟಗಿದ್ಯಾ? ನಿಲ್ತ್ರಪ್ಪ, ನೀವೇ ನಮ್ ವ್ಯಾಜ್ಯ ಬಗೆಹರಿಸಕ್ ಬಂದಿರೋ? ನಿಮ್ದೇ ಹರಕತೆ ಶುರು ಮಾಡಕ್ ಬಂದಿದ್ದೀರೋ? ಇಲ್ಲ ಸರ್, ಇದಕ್ಕೊಂದು ಕೊನೆ ಕಾಣಿಸ್ಲೇಬೇಕು. ಇದ್ರ ಹಿಂದೆ ಯಾರಿದ್ದಾರೆ, ಆ ಹುಡುಗ ಯಾರು, ಅವನ್ನೇ ಕರೆಸ್ ಕೇಳೋಣ, ಎಲ್ಲ ಕ್ಲಿಯರ್ ಆಗತ್ತೆ. ಕರಿಯಣ, ಯಾವ್ದು ಸತ್ಯ ಯಾವ್ದು ಸುಳ್ಳು, ಯಾರ್ಯಾರ ಬಣ್ಣ ಏನು, ಎಲ್ಲ ಇತ್ಯರ್ಥ ಆಗುತ್ತೆ.